नमस्कार केसीएन वार्ते स्वागत मोदलिगे मुख्यांशगळु हिरिय कांग्रेस नायक ख्यात वकील सीके श्रीधरन सीपीएम गे राष्ट्रीय राज्य नेतृत्व तप्पाद राजकीय निलुविन विरुद्ध प्रतिभटिसि राजीनामे कासरगोडु उपजिला कलोत्सव स्पर्धे नड़यत्तिवे कासरगोडु बीएम हायर सेकेंडरी शालेयु कलोत्सव आयोजिसिदे केएसयु जिला समिति नेतृत्व में कासरगोडु टाउन प्रतिभटने केएसयु सेक्रेटरियेट के नडेसिद मेरवणिगेयल्लि कार्यकर्तर मेले नडेद पोलिस दौर्जन्यवन्नु प्रतिभटिसि प्रतिभटने अंबित्तडि अंगनवाडियल्लि मक्कळ दिनाचरणे कार्यक्रम मक्कळिंद भव्यवाद मेरवणिगे मदूरु ग्राम पंचायत केरळोत्सव समापन शासक एने नेल्लिकुन उद्घाटने ವಾರ್ತೆಗಳು ವಿವರವಾಗಿ ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಖ್ಯಾತ ವಕೀಲ ಸಿಕೆ ಶ್ರೀಧರನ್ ಸಿಪಿಎಂ ಗೆ ರಾಷ್ಟ್ರೀಯ ಮತ್ತು ರಾಜ್ಯ ನೇತೃತ್ವದ ತಪ್ಪಾದ ರಾಜಕೀಯ ನಿಲುವಿನ ವಿರುದ್ಧ ಪ್ರತಿಭಟಿಸಿ ರಾಜೀನಾಮೆ ಶನಿವಾರ ಕಾನಂಗಾಡ್ ಸಿಪಿಎಂ ಜಿಲ್ಲಾ ಸಮಿತಿ ಆಯೋಜಿಸಿರುವ ಸ್ವಾಗತ ಸಮಾರಂಭದಲ್ಲಿ ರಾಜ್ಯ ಕಾರ್ಯದರ್ಶಿ ಎಂವಿ ಗೋವಿಂದನ್ ಭಾಗವಹಿಸಲಿದ್ದಾರೆ ಗುರುವಾರ ಅಧಿಕೃತ ಘೋಷಣೆ ಮಾಡಲಾಗುವುದು ಎಂದು ಸಿಕೆ ಶ್ರೀಧರನ್ ಕೆಸಿಎನ್ ನ್ಯೂಸ್ ಗೆ ತಿಳಿಸಿದ್ದಾರೆ केपीसीसी माजी उपाध्यक्ष डीसीसी कासरगोडु माजी जिलाध्यक्ष मुंतादा उन्नत हुद्दिगळन्नु अलंकरिसिद्द सीके श्रीधरन कांग्रेस जोतेगिन नाल्कूवरे दशकगळ ओडनाटवन्नु कोनेगोळिसुत्तिद्दारे राष्ट्रीय राज्य नेतृत्वद निलुविन बग्गे असमाधान व्यक्तपडिसि राजीनामे केपीसीसी अध्यक्ष के सुधाकरन ओळगोंडु इतर केलसवन्नु जनरु मौल्यमापन माडबेकु एंदु सीके श्रीधरन 90कळक्के शेषं नव लिबरल नयंगळ कईको केन्द्र गवर्मेंट वह स्वाभाविक नेहरुवियन दर्शन वे नीति शीति प्रचिपो अंतूक नल्को कांग्रेस कहियापी तल संस्थान तल्दर याथार्थ्य अदकाल कांग्रस राष्ट्रीय पतन प्रधानपेट कारण केरल कांग्रेस संघटना नेतृत्व कईक ना संघटना नेतृत्व प्रकटिप्रायो ओरो विषय एर जन ओर दिवस कौन अन वेमे या सी के श्रीधरन रवर राजकीय बदलावणे हिरिय नायकरु मध्य प्रवेशिसि मनवोलिसलु मुंदादरादरु अवरु तम्म निर्धारदल्लि अचलरागिद्दरु यावुदे शरत्तिनल्लि सीपीएम सेरुत्तिद्दारा एंब प्रश्नेगे सी के श्रीधरन रवर प्रतिक्रिये हीगिदे कांग्रेस विडानुळ्ळ एंटे तीरुमानम एतेंगिलुम पदविकळो स्थानंगळो ओके नेडुन्नतिनु वेंडि एडुत्तिट्टुळ्ळ ओरु तीरुमानम आनन्न दुर्व्याख्यान चल कोण अब या गौरव सामाजिक पक्ष के करुणाकरन रवरु अंदिन हणकासु सचिव के जी अडियोडियवर मूलक नेरवागी आह्वानिसिद्दरु पत्तरवद वर्षते राष्ट्रीय प्रवर्तनत्तिन्दे वलिय कैमुदलायिट्टुळ्ळ व्यक्ति नीले संबंधिच्चिडत्तोळम राष्ट्रीय नीपा या सोशल पार्टी प्रवर्तीवन अवड़ के करुणाकरन व्यक्तिपर अद्हम क्षणिकर्थते के जी अड़ोड़ी अन्न धनमंत्री काट वकील ऑफीसल अयचुट लीडर आवश्यप प्रकार ोपम भरण आवश्यप अभ्यर्थिक गुरुवार पक्ष तोरेयुवा अधिकृत घोषणे सीके श्रीधरन आदिन हेच्चिन माहिती होरबीळलिदे संबंध व्यक्तिपर कैकोंड नेलपाडाणु आ नेलपाडु ഞാന് 17ാം തീയതി പ്രഖ്യാപിക്കും കോൺഗ്രസ് വീടാനുള്ള തീരുമാനം ആ പ്രഖ്യാപനത്തോട് അനുബന്ധിച്ചു തന്നെ സിപിഎം പാർട്ടിയിൽ ചേരുന്നതുമായുള്ള എൻ്റെ औद्योगिक प्रख्यापन उ
ಶ್ರೀಧರನ್ ಅವರೊಂದಿಗೆ ಮುಖಂಡರು ಕಾರ್ಯಕರ್ತರು ಸೇರಿದಂತೆ ಇನ್ನಷ್ಟು ಮಂದಿ ಪಕ್ಷ ತೊರೆಯಲಿದ್ದಾರೆ ಎಂದು ವರದಿಯಾಗಿದೆ. ಸಿಪಿಎಂ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಶನಿವಾರ ಸಂಜೆ ಕಾನಂಗಾಡ್ನಲ್ಲಿ ಸಿಕೆ ಶ್ರೀಧರನ್ ರವರ ಸ್ವಾಗತ ಸಮಾರಂಭ ಕಾರ್ಯಕ್ರಮ ನಡೆಯಲಿದೆ. ಸಿಪಿಎಂ ಜಿಲ್ಲಾ ಸಮಿತಿಯಿಂದ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಬೈಜು ರಾವಣ್, ನ್ಯೂಸ್ ಬ್ಯೂರೋ, ಕಾಸರಗೋಡ್. ಕಾಸರಗೋಡು ಉಪಜಿಲ್ಲಾ ಕಲೋತ್ಸವದ ಸ್ಪರ್ಧೆಗಳು ನಡೆಯುತ್ತಿವೆ. ಕಾಸರಗೋಡು ಬಿಇಎಂ ಹೈಯರ್ ಸೆಕೆಂಡರಿ ಶಾಲೆಯು ಕಲೋತ್ಸವವನ್ನು ಆಯೋಜಿಸಿದೆ. ಕಾಸರಗೋಡು ಉಪಜಿಲ್ಲಾ ಕಲೋತ್ಸವವು ಕಾಸರಗೋಡಿಗೆ ಉತ್ಸವದ ಮೆರುಗನ್ನು ನೀಡುತ್ತಿದೆ. ಎಲ್ಪಿ ವಿಭಾಗದಲ್ಲಿ 22 ಸ್ಪರ್ಧೆಗಳಲ್ಲಿ 19 ಸ್ಪರ್ಧೆಗಳ ಫಲಿತಾಂಶ ಬಂದಾಗ ಜಿಎಚ್ಎಸ್ಎಸ್ ಕುಂಡಂಗುಳಿ 59 ಅಂಕಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. 54 ಅಂಕಗಳೊಂದಿಗೆ ಎಯುಪಿಎಸ್ ಕುಟ್ಟಿಕೋಲ್ ಹಾಗೂ 49 ಅಂಕಗಳೊಂದಿಗೆ ಚಿನ್ಮಯ ವಿದ್ಯಾಲಯ ಎಲ್ಪಿಎಸ್ ಕಾಸರಗೋಡು ಎರಡನೇ ಹಾಗೂ ಮೂರನೇ ಸ್ಥಾನದಲ್ಲಿದೆ. ಎಲ್ಪಿ ವಿಭಾಗದಲ್ಲಿ ಒಟ್ಟು ಸ್ಪರ್ಧೆಯಲ್ಲಿ 97 ಶಾಲೆಗಳಾಗಿರುವುದು ಭಾಗವಹಿಸುತ್ತಿರುವುದು. ಯುಪಿ ವಿಭಾಗದಲ್ಲಿ 37 ಸ್ಪರ್ಧೆಗಳಲ್ಲಿ 18 ಸ್ಪರ್ಧೆಗಳ ಫಲಿತಾಂಶ ಬಂದಾಗ 36 ಅಂಕಗಳೊಂದಿಗೆ ಯುಪಿಎಸ್ ಭೋವಿಕಾನ ಮೊದಲ ಸ್ಥಾನದಲ್ಲಿದೆ. ಪಿಟಿಎಂಎ ಯುಪಿಎಸ್ ಸ್ಕೂಲ್ ಬಿದಿರ ಎರಡನೇ ಸ್ಥಾನದಲ್ಲಿದ್ದು ಜಿಯುಪಿಎಸ್ ಕಾಸರಗೋಡು ಮೂರನೇ ಸ್ಥಾನದಲ್ಲಿದೆ. ಯುಪಿ ವಿಭಾಗದಲ್ಲಿ ಸ್ಪರ್ಧೆಗಳಲ್ಲಿ ಒಟ್ಟು 60 ಶಾಲೆಗಳು ಭಾಗವಹಿಸುತ್ತಿರುವುದು. ಹೈಸ್ಕೂಲ್ ವಿಭಾಗದಲ್ಲಿ 86 ಅಂಕಗಳಿಸಿ ಚಟ್ಟಂಚಾಲ್ ಹೈಯರ್ ಸೆಕೆಂಡರಿ ಸ್ಕೂಲ್ ಮೊದಲ ಸ್ಥಾನದಲ್ಲಿದೆ. 83 ಅಂಕಗಳಿಸಿ ಸಿಎಚ್ಎಸ್ಎಸ್ ಕುಂಡಂಗುಳಿ ಹಾಗೂ 76 ಅಂಕಗಳೊಂದಿಗೆ ಸಿಜೆಎಚ್ಎಸ್ಎಸ್ ಚೆಮ್ನಾಡ್ ಎರಡನೇ ಹಾಗೂ ಮೂರನೇ ಸ್ಥಾನದಲ್ಲಿದೆ. 73 ಸ್ಪರ್ಧೆಗಳಲ್ಲಿ ಒಟ್ಟು 28 ಸ್ಪರ್ಧೆಗಳು ಪೂರ್ತಿಯಾಗಿವೆ. ಹೈಸ್ಕೂಲ್ ವಿಭಾಗದಲ್ಲಿ ಸ್ಪರ್ಧೆಗಳಲ್ಲಿ ಒಟ್ಟು 30 ಶಾಲೆಗಳು ಭಾಗವಹಿಸುತ್ತಿರುವುದು. ಹೈಯರ್ ಸೆಕೆಂಡರಿ ವಿಭಾಗದಲ್ಲಿ 92 ಅಂಕಗಳಿಸಿ ಸಿಎಚ್ಎಸ್ಎಸ್ ಚಟ್ಟಂಚಾಲ್ ಪ್ರಥಮ ಸ್ಥಾನದಲ್ಲಿದ್ದು 84 ಅಂಕಗಳಿಸಿ ಸಿಜೆಎಚ್ಎಸ್ಎಸ್ ಚೆಮ್ಮನಾಡ್ ದ್ವಿತೀಯ ಸ್ಥಾನ ಹಾಗೂ 76 ಅಂಕಗಳೊಂದಿಗೆ ಜಿಎಚ್ಎಸ್ಎಸ್ ಚೆಮ್ಮನಾಡ್ ತೃತೀಯ ಸ್ಥಾನದಲ್ಲಿದೆ. ಬಿಇಎಂ ಶಾಲೆ ಅಲ್ಲದೆ ಜಿಯುಪಿಎಸ್ ಕಾಸರಗೋಡು, ಜಿಎಚ್ಎಸ್ಎಸ್ ಕಾಸರಗೋಡು, ಮುನ್ಸಿಪಲ್ ಟೌನ್ ಹಾಲ್, ಮುನ್ಸಿಪಲ್ ಕಾನ್ಫರೆನ್ಸ್ ಹಾಲ್, ಚಿನ್ಮಯ ಹಾಲ್, ಸಂಧ್ಯಾರಾಗ ಆಡಿಟೋರಿಯಂನಲ್ಲಿ ಸ್ಪರ್ಧೆಗಳು ನಡೆಯುತ್ತಿರುವುದು. ಬುಧವಾರ ಸಂಜೆ ಕಲೋತ್ಸವದ ಸಮಾರೋಪ ಸಮಾರಂಭ ಕಾರ್ಯಕ್ರಮವು ನಡೆಯಲಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೆಎಸ್ಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕಾಸರಗೋಡು ಟೌನ್ನಲ್ಲಿ ಪ್ರತಿಭಟನೆ ನಡೆಯಿತು. ಕೆಎಸ್ಯು ಸೆಕ್ರೆಟರಿಯೇಟ್ಗೆ ನಡೆಸಿದ ಮೆರವಣಿಗೆಯಲ್ಲಿ ಕಾರ್ಯಕರ್ತರ ಮೇಲೆ ನಡೆದ ಪೊಲೀಸ್ ದೌರ್ಜನ್ಯವನ್ನು ಪ್ರತಿಭಟಿಸಿ ಪ್ರತಿಭಟನೆ ನಡೆಸಲಾಯಿತು. ಉನ್ನತ ಶಿಕ್ಷಣ ಕ್ಷೇತ್ರವನ್ನು ಹಾಳು ಮಾಡುತ್ತಿರುವ ಸರ್ಕಾರ ಹಾಗೂ ಗವರ್ನರ್ ಅವರ ಕಾರ್ಯ ವೈಖರಿ ಖಂಡಿಸಿ ಸೆಕ್ರೆಟರಿಯೇಟ್ಗೆ ಮೆರವಣಿಗೆ ನಡೆಸಿದ ಕೆಎಸ್ಯು ಕಾರ್ಯಕರ್ತರ ಮೇಲೆ ಪೊಲೀಸರು ಹಲ್ಲೆ ನಡೆಸಿ 10 ಮುಖಂಡರನ್ನು ಬಂಧಿಸಿ ಜೈಲಿಗೆ ಹಾಕಿರುವುದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸಲಾಯಿತು. ಕಾರ್ಯಕ್ರಮವನ್ನು ಜವಾದ್ ಪುತ್ತೂರು ಉದ್ಘಾಟಿಸಿದರು. ಪಿಣರಾಯಿಯುಡ ಸೇವಕರುಮಾಯಿಟ್ಟುಳ್ಳ 9 ಆಳುಗಳೇ ಅಯೋಗ್ಯರಾಯಿಟ್ಟುಳ್ಳ ಆಳುಗಳನ್ನು ನಿಯೋಗಿಸು. ಅದನ್ನೇ ಇವಡತ್ತೆ ಸಂಘಿಗಳುಡ ಚಾರಣೆಯಾಗಿಟ್ಟುಳ್ಳ ಗವರ್ನರ್ ಆರಿಫ್ ಮುಹಮ್ಮದ್ ಖಾನ್ ಕೂಡ ಬಿಡಿಸಿ ಕೊಡುತ್ತು. ಎಲ್ಲಾತಿನೂ ಒಪ್ಪಿಟ್ಟು ಕೊಡುತ್ತದಿನ ಶೇಷಂ ಇವಡತ್ತೆ ಯುಡಿಎಫ್ಇಂದೆಯಂ ಪ್ರತಿಪಕ್ಷ ಕಕ್ಷಿಗಳಡೆಯಂ ಕೆಎಸ್ಯು ಅಡಕಮುಳ್ಳ ವಿದ್ಯಾರ್ಥಿ ಸಂಘಟನೆಗಳಡೆಯಂ ಪ್ರತ್ಯಕ್ಷಮಾಯಿಟ್ಟುಳ್ಳ ಸಮರಗಳಡೆಯಂ ಕೇಸಿಂದೆಯಂ ಫಲಮಾಯಿಕೊಂಡ ಸುಪ್ರೀಂ ಕೋರ್ಟಿ ಇಸಿಮಾರೆ ಅಯೋಗ್ಯರಾಯಿ ಪ್ರಖ್ಯಾಪಿಸಿರುತ್ತೆ. ವಿಧಿ ಪುರಪ್ಪಳಿಸಿರಿಕೆಯ ಈ ಸಾಹಚರ್ಯದಲ್ಲಿ ಮುಖಂ ರಕ್ಷಿಕ್ಕುವುದಿನ ವೇಂಡಿ ಗವರ್ನರും സർക്കാരും തമ്മിൽ ಒತ್ತಡಿಚೊಂಡಿರಿಕೆಯ ಜಾಬಿನ್ ಸನ್ನಿ ಅಧ್ಯಕ್ಷತೆ ವಹಿಸಿದ್ದರು. ನಹುಮಾನ್ ಸ್ವಾಗತಿಸಿದರು. ಯುವ ಕಾಂಗ್ರೆಸ್ ಕ್ಷೇತ್ರದ ಅಧ್ಯಕ್ಷ ಶಾಹಿದ್ ಪುಲಿಕುನ್, ಸಾದಿಕ್, ದಿಲೀಪ್, ಯದುಕೃಷ್ಣನ್, ರಶೀದ್, ಅಲಿ, ಅಭಿಷೇಕ್ ಮತ್ತಿತರು ಭಾಗವಹಿಸಿದ್ದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಮಂಜೇಶ್ವರ ಗ್ರಾಮ ಪಂಚಾಯತ್ನ 7ನೇ ವಾರ್ಡಿನ ಅಂಬಿತ್ತಡಿ ಅಂಗನವಾಡಿಯಲ್ಲಿ ಮಕ್ಕಳ ದಿನಾಚರಣೆಯು ವಿವಿಧ ಕಾರ್ಯಕ್ರಮಗಳೊಂದಿಗೆ ನಡೆಯಿತು. ಮಕ್ಕಳ ಭವ್ಯ ಮೆರವಣಿಗೆಯು ಆಕರ್ಷಕವಾಗಿತ್ತು.
ಮಕ್ಕಳ ಭವ್ಯವಾದ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು ನಂತರ ವಿವಿಧ ಕಲಾ ಕಾರ್ಯಕ್ರಮಗಳು ನಡೆದವು ವಾರ್ಡ್ ಸದಸ್ಯೆ ಆಯಿಷಾ ತ್ರುಬಿನಾ ಅಧ್ಯಕ್ಷತೆ ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಎಎಲ್ಎಂಎಸ್ಸಿ ಸಮಿತಿ ಸದಸ್ಯರಾದ ಹನೀಫ್ ಗಾಯತ್ರಿ ಗಫೂರ್ ಜಯಂತಿ ಪ್ರೇಮ ಮತ್ತು ಸೌಮ್ಯ ಭಾಗವಹಿಸಿ ಮಕ್ಕಳಿಗೆ ಬಹುಮಾನ ವಿತರಿಸಿದರು ಅಬ್ದುಲ್ ರಹಮಾನ್ ಉದ್ಯಾವರ ನ್ಯೂಸ್ ಬ್ಯೂರೋ ಮಂಜೇಶ್ವರ ಆರು ದಿನಗಳ ಕಾಲ ವಿಜೃಂಭಣೆಯಿಂದ ನಡೆದ ಮಧೂರು ಗ್ರಾಮ ಪಂಚಾಯತ್ ಕೇರಳೋತ್ಸವ ಸಮಾಪನಗೊಂಡಿತು ಶಾಸಕ ಎನ್ಎ ನಿಲ್ಲಿಕುನ್ ಉದ್ಘಾಟಿಸಿದರು ಯುವಜನ ಕಲೆ ಹಾಗೂ ಕ್ರೀಡೆಗಳನ್ನು ಪ್ರೋತ್ಸಾಹಿಸುವ ಮಹತ್ತರವಾದ ಉದ್ದೇಶದೊಂದಿಗೆ ಮಧೂರು ಗ್ರಾಮ ಪಂಚಾಯತಿನ ಈ ವರ್ಷದ ಕೇರಳೋತ್ಸವವನ್ನು ವಿವಿಧ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡೆಸಲಾಯಿತು ಆರು ದಿನಗಳ ಕಾಲ ನಡೆದ ಕೇರಳೋತ್ಸವದ ಸಮಾರೋಪ ಸಮಾರಂಭವನ್ನು ಶಾಸಕ ಎನ್ಎ ನೆಲ್ಲಿಕುನ್ ಉದ್ಘಾಟಿಸಿದರು ನಮ್ಮ ಜೀವಿತದಲ್ಲಿ ನಮ್ಮ ಭಾಗ್ಯ ಮುಂದೆ ಇಲ್ಲ ಕೇಂದ್ರಗಳ ಇಲ್ಲ ಉಯರಂಗಳ ಇಲ್ಲ ಉಯರಂಗಳ ನಮ್ಮ ಎತ್ತುನ ಅದು ಭಾಗ್ಯಮಾನ പക്ഷേ നമ്മളെക്കാൾ കഴിവുള്ള കുറേ ആളുകളുണ്ട് അവരൊന്നും അവർക്ക് വിചാരിച്ച നിലയിൽ എത്താൻ സാധിക്കുന്നില്ല എന്തുകൊണ്ടാണ് ഭാഗ്യമില്ലാത്തതുകൊണ്ട് അതേപോലെ തന്നെ ഭാഗ്യമില്ലാത്തതുകൊണ്ട് ഈ കപ്പ് ഈ മത്സരത്തിൽ പങ്കെടുത്ത എല്ലാ ആളുകൾക്കും നേടാൻ സാധിച്ചിട്ടില്ല അവരോട് എനിക്ക് പറയാനുള്ളത് മത്സരത്തിൽ പങ്കെടുക്കുക എന്നത് തന്നെ വലിയ വിജയമാണ് ഈ മത്സരത്തിൽ പങ്കെടുത്തു എന്നതുകൊണ്ട് നിങ്ങളെല്ലാവരും വിജയിച്ചിരിക്കുന്നു എന്ന് ഞാൻ പറയാൻ ആഗ്രഹിക്കുന്നു ಮಧೂರ್ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಗೋಪಾಲಕೃಷ್ಣ ಕೂಡ್ಲು ಅಧ್ಯಕ್ಷತೆ ವಹಿಸಿದ್ದರು ಸ್ಮಿಜಾ ವಿನೋದ್ ರಾಧಾಕೃಷ್ಣ ಸೂರ್ಲು ಯಶೋಧ ಜಮೀಲಾ ಅಹಮ್ಮದ್ ಸುಕುಮಾರ ಕುದ್ರೆಪ್ಪಾಡಿ ಅಂಬಿಳಿ ಹಬೀಬ್ ಚೆಟ್ಟುಂಗುಯಿ ಉದಯಕುಮಾರ್ ಸಿ ರತೀಶ್ ಸುಮಾ ಎ ಮುಂತಾದವರು ಶುಭಾಶಂಸನೆಗೈದರು ಉಮೇಶ್ ಗಟ್ಟಿ ಉಳಿಯಾ ಸ್ವಾಗತಿಸಿ ಪೀತಾಂಬರನ್ ಧನ್ಯವಾದವಿತ್ತರು 2020 ಕ್ರಿಕೆಟ್ ಸ್ಪರ್ಧೆ ಶಟಲ್ ಬ್ಯಾಡ್ಮಿಂಟನ್ ಫುಟ್ಬಾಲ್ ಸ್ಪರ್ಧೆ ವಾಲಿಬಾಲ್ ಕಬಡ್ಡಿ ಅಥ್ಲೆಟಿಕ್ ವೇದಿಕೇತರ ಸ್ಪರ್ಧೆಗಳು ಹಾಗೂ ಕಲಾ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು ನ್ಯೂಸ್ ಬ್ಯೂರೋ ಕಾಸರಗೋಡ್ ದುರ್ಬಲ ವರ್ಗದವರನ್ನು ಸಂಕಷ್ಟಕ್ಕೆ ದೂಡುವ ರೀತಿಯಲ್ಲಿ ಅಭಿವೃದ್ಧಿ ಮಾಡಬಾರದು ಎಂದು ಶಾಸಕ ಎನ್ಎ ನೆಲ್ಲಿಕುನ್ ಹೇಳಿದರು ಪೆರುವಾಡ್ ಅಂಡರ್ಪಾಸ್ ಆಕ್ಷನ್ ಸಮಿತಿ ಆಶ್ರಯದಲ್ಲಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಗೆ ಯಾರ ವಿರೋಧವಿಲ್ಲ ಆದರೆ ಮಹಿಳೆಯರು ಮಕ್ಕಳು ವೃದ್ಧರು ಶಾರೀರಿಕ ಅಸ್ವಸ್ಥರು ಮತ್ತು ಮೀನುಗಾರರು ಸೇರಿದಂತೆ ದುರ್ಬಲ ವರ್ಗಗಳ ಸಂಚಾರ ಸೌಲಭ್ಯಗಳನ್ನು ನಿರ್ಲಕ್ಷಿಸಬಾರದು ಎಂದು ಶಾಸಕ ಎನ್ಎ ನೆಲ್ಲಿಕುನ್ ಹೇಳಿದರು ಆಕ್ಷನ್ ಸಮಿತಿ ಪ್ರಧಾನ ಸಂಚಾಲಕ ನಿಸಾರ್ ಪಿರ್ವಾಡ್ ಅಧ್ಯಕ್ಷತೆ ವಹಿಸಿದ್ದರು ಕಾಸರಗೋಡಿನ ಮಹಿಳಾ ಸಂಘಟನೆಯಾದ ಅವೈಕ್ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಧರಣಿ ನಡೆಸಿದರು ಅವೈಕ್ ಉಪಾಧ್ಯಕ್ಷೆ ಸುಲೈಕಾ ಮಾಹಿನ್ ಕಾರ್ಯದರ್ಶಿ ಸರಾಫುನಿಸಾ ಜಂಟಿ ಕಾರ್ಯದರ್ಶಿ ರೆಜುಲಾ ಶಂಸುದ್ದೀನ್ ಕಾಸರಗೋಡು ನಗರಸಭಾ ಸದಸ್ಯ ಹಾಗೂ ಬಿಜೆಪಿ ಜಿಲ್ಲಾ ಮಾಜಿ ಕಾರ್ಯದರ್ಶಿ ಪಿ ರಮೇಶ್ ವಿದ್ಯಾರ್ಥಿ ಪ್ರತಿನಿಧಿ ಪಿ ಜೈನಬ ಸಂಚಾಲಕ ಕೆಪಿ ಇಬ್ರಾಹಿಂ ಕುಂಬಳೆ ಪಂಚಾಯತ್ ಮಾಜಿ ಅಧ್ಯಕ್ಷೆ ಪಿಎಚ್ ರಮ್ಲಾ ಮುಂತಾದವರು ಮಾತನಾಡಿದರು ನ್ಯೂಸ್ ಬ್ಯೂರೋ ಕಾಸರಗೋಡ್ ಕೇರಳ ವ್ಯಾಪಾರಿ ವ್ಯವಸಾಯಿ ಸಮಿತಿ ಹೊಸ ಬಸ್ ನಿಲ್ದಾಣ ಘಟಕದ ಸಮ್ಮೇಳನ ನಡೆಯಿತು ಕೆಎಚ್ ಮೊಹಮ್ಮದ್ ಉದ್ಘಾಟಿಸಿದರು ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಯ ಭಾಗವಾಗಿ ರಸ್ತೆ ಚರಂಡಿ ಮತ್ತಿತರ ಕಾಮಗಾರಿ ನಡೆಯುತ್ತಿರುವಾಗ ಹೊಸ ಬಸ್ ನಿಲ್ದಾಣದೊಳಗೆ ಪ್ರಯಾಣಿಕರ ವಾಹನಗಳು ಹಾದು ಹೋಗುವಾಗ ಅಪಘಾತಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ವಹಿಸಬೇಕು ಎಂದು ಸಮ್ಮೇಳನದಲ್ಲಿ ಆಗ್ರಹಿಸಲಾಯಿತು ಪ್ರಮೋದ್ ಅಧ್ಯಕ್ಷತೆ ವಹಿಸಿದ್ದರು ಹನೀಫಾ ರಿಯಾಸ್ ಚೌಕಿ ಪ್ರಕಾಶನ್ ದೀಪು ಕಡಪುರ ಮುಂತಾದವರು ಮಾತನಾಡಿದರು ನಂತರ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಉಮೇಶ್ ಎಂ ಸಾಲಿಯಾನ್ ಅಧ್ಯಕ್ಷರು ರಮೇಶ್ ರಫೀಕ್ ಉಪಾಧ್ಯಕ್ಷರು ಮೋಹನ ನಾಯಕ್ ಕಾರ್ಯದರ್ಶಿ ಸುನಿಲ್ ರಘುನಾಥ್ ಜೊತೆ ಕಾರ್ಯದರ್ಶಿ ಹಾಗೂ ಪ್ರಮೋದ್ ಕೋಶಾಧಿಕಾರಿಯಾಗಿ ಆಯ್ಕೆಯಾದರು ನ್ಯೂಸ್ ಬ್ಯೂರೋ ಕಾಸರಗೋಡ್ ಮಕ್ಕಳ ದಿನಾಚರಣೆಯ ಅಂಗವಾಗಿ ಕಾಸರಗೋಡು ಚಿನ್ಮಯ ವಿದ್ಯಾಲಯದಲ್ಲಿ ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು ಗೋವಾ ಗವರ್ನರ್ ಪಿಎಸ್ ಶ್ರೀಧರನ್ ಪಿಳ್ಳೈ ಮುಖ್ಯ ಅತಿಥಿಗಳಾಗಿದ್ದರು ಭಾರತ ವಿಶ್ವ ಗುರುವಿನ ಸ್ಥಾನ ಹೊಂದಲು ಪರಂಪರಾಗತ ಶಿಕ್ಷಣ ಪದ್ಧತಿಯೇ ಕಾರಣ ಎಂದು ಗೋವಾ ಗವರ್ನರ್ ಅಡ್ವೊಕೇಟ್ ಪಿಎಸ್ ಶ್ರೀಧರನ್ ಪಿಳ್ಳೆ ಹೇಳಿದರು
ವಿದ್ಯಾಭ್ಯಾಸ ಎನ್ನುವುದು ಅಂತಿಮ ಸತ್ಯವನ್ನು ಕಂಡುಕೊಳ್ಳುವ ದಾರಿ. ಈ ದಾರಿಯಲ್ಲಿ ಸಾಗುವಾಗ ಭಾರತೀಯ ಆಧ್ಯಾತ್ಮ ಪ್ರವರ್ತಕರಾದ ಸ್ವಾಮಿ ವಿವೇಕಾನಂದ, ಚಟ್ಟಂಬಿ ಸ್ವಾಮಿಗಳು, ಸ್ವಾಮಿ ಚಿನ್ಮಯಾನಂದರುಗಳಂತವರ ಜೀವನ ಆದರ್ಶಗಳನ್ನು ಸ್ಮರಿಸಿಕೊಳ್ಳಬೇಕಾದುದು ಅನಿವಾರ್ಯ ಎಂದು ಮಕ್ಕಳ ದಿನಾಚರಣೆಯಂದು ಕಾಸರಗೋಡು ಚಿನ್ಮಯ ವಿದ್ಯಾಲಯದಲ್ಲಿ ಏರ್ಪಡಿಸಲಾದ ವಿಶೇಷ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. During the 19th century and for the end of the 19th century, the starting of 20th century, who were the two eminent persons known to the entire world? One is Rabindranath Tagore and of course the other important personality from our country, known to the world prior to Mahatma Gandhiji, was beloved or respected, the Vishwavijayi Swami Vivekananda. ಚಿನ್ಮಯ ಮಿಷನ್ ಕೇರಳ ರಾಜ್ಯದ ಮುಖ್ಯಸ್ಥ ಹಾಗೂ ಕಾಸರಗೋಡು ಚಿನ್ಮಯ ವಿದ್ಯಾಲಯದ ಅಧ್ಯಕ್ಷ ಸ್ವಾಮಿ ವಿವೇಕಾನಂದ ಸರಸ್ವತಿಯವರು ಮಕ್ಕಳ ದಿನಾಚರಣೆಯ ಸಂದೇಶಗಳನ್ನು ಸಾರುತ್ತಾ, ಮಕ್ಕಳ ನಗುವೆ ಎಲ್ಲ ಸಾಧನೆಗಳಿಗೆ ಪ್ರಚೋದನೆ, ಹೊರಗಿನ ನಗು ಮಾತ್ರವಲ್ಲ ಹೃದಯದ ನಗು ಅತ್ಯಂತ ಅನಿವಾರ್ಯವಾದುದು, ಮಕ್ಕಳು ಅದನ್ನು ಹೊಂದುವಂತಾಗಲಿ ಎಂದು ಹೇಳಿದರು. ವಿದ್ಯಾಲಯದ ಪ್ರಾಂಶುಪಾಲ ಡಾಕ್ಟರ್ ಬಿಜುಮಠತ್ತಿಲ್ ಸ್ವಾಗತಿಸಿ ಉಪಪ್ರಾಂಶುಪಾಲೆ ಪದ್ಮಾವತಿ ಧನ್ಯವಾದವಿತ್ತರು. ಅಧ್ಯಾಪಕ ವೃಂದದವರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರದರ್ಶಿಸಲ್ಪಟ್ಟವು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಮಧುಮೇಹ ದಿನಾಚರಣೆಯ ಅಂಗವಾಗಿ ಮೊಗ್ರಾಲ್ ರಾಷ್ಟ್ರೀಯ ವೇದಿಕೆ ಆಯೋಜಿಸಿದ್ದ ಬೆಳಕಿನ ವಾಕಥೋನ್ ವಿಶೇಷ ದೃಶ್ಯವಾಗಿತ್ತು. ನಾಂಗಿ ಬೀಚ್ ಪರಿಸರದಿಂದ ಆರಂಭವಾದ ವಾಕಥೋನ್ ಕುಂಬಳೆ ಟೌನ್ನಲ್ಲಿ ಸಮಾಪನಗೊಂಡಿತು. ವಿಶ್ವ ಮಧುಮೇಹ ದಿನವಾದ ನವೆಂಬರ್ 14ರಂದು ಮೊಗ್ರಾಲ್ ರಾಷ್ಟ್ರೀಯ ವೇದಿಕೆ ಆಯೋಜಿಸಿದ್ದ ಬೆಳಗಿನ ವಾಕಥಾನ್ ಗಮನ ಸೆಳೆಯಿತು. ವ್ಯಾಯಾಮ ಮಾಡಿ ಜೀವನ ಶೈಲಿ, ರೋಗಗಳಿಂದ ಮುಕ್ತಿ ಎಂಬ ಸಂದೇಶದೊಂದಿಗೆ ನಾಂಗಿ ಬೀಚ್ ಪರಿಸರದಿಂದ ಪ್ರಾರಂಭವಾದ ವಾಕಥಾನ್ ತೀರ ಪ್ರದೇಶದಲ್ಲಿ ಸುಮಾರು 5 ಕಿಲೋಮೀಟರ್ವರೆಗೆ ಸಾಗಿ ಕುಂಬಳೆ ಟೌನ್ನಲ್ಲಿ ಕೊನೆಗೊಂಡಿತು. ಅನೇಕ ಜನರು ಭಾಗವಹಿಸಿದ್ದರು. ರಾಷ್ಟ್ರೀಯ ವೇದಿಕೆ ಅಧ್ಯಕ್ಷ ಎಎಂ ಸಿದ್ದಿಕ್ ರೆಹಮಾನ್, ಪ್ರಧಾನ ಕಾರ್ಯದರ್ಶಿ ಟಿ ಕೆ ಜಾಫರ್, ಕೋಶಾಧಿಕಾರಿ ಮೊಹಮ್ಮದ್ ಸ್ಮಾರ್ಟ್, ಎಂಎ ಮೂಸಾ, ರಿಯಾಜ್ ಮೊಗ್ರಾಲ್, ಟಿ ಕೆ ಅನ್ವರ್, ಅಶ್ರಫ್ ಪೇರ್ವಾಡ್ ಮತ್ತಿತರರು ಭಾಗವಹಿಸಿದ್ದರು. ನ್ಯೂಸ್ ಬ್ಯೂರೋ ಕಾಸರಗೋಡ್. ಮಕ್ಕಳ ದಿನಾಚರಣೆ ಪ್ರಯುಕ್ತ ಆಲಂಪಾಡಿ ಅಂಗನವಾಡಿಗೆ ಅಟ್ಲಾಸ್ ಸ್ಟಾರ್ ಆಲಂಪಾಡಿ ಕ್ಲಬ್ ಕಾರ್ಯಕರ್ತರು ಭೇಟಿ ನೀಡಿ ಸಿಹಿ ಹಂಚಿದರು. ಮಕ್ಕಳೊಂದಿಗೆ ಕ್ಲಬ್ನ ಕಾರ್ಯಕರ್ತರು ಮಕ್ಕಳ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಅಟ್ಲಸ್ ಹಿರಿಯ ಸಲಹಾ ಸಮಿತಿ ಸದಸ್ಯ ಅಶ್ರಫ್ ನಾಲ್ತಡುಕ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷ ಇರ್ಫಾನ್ ಉಮರ್ ಅಧ್ಯಕ್ಷತೆ ವಹಿಸಿದ್ದರು. ಅಂತಾರಾಷ್ಟ್ರೀಯ ಸಮಿತಿ ಕಾರ್ಯದರ್ಶಿ ಮುನೀರ್, ಉಪಾಧ್ಯಕ್ಷ ಅನ್ಸಾರ್, ಜಂಟಿ ಕಾರ್ಯದರ್ಶಿ ಮಿರ್ಷಾದ್ ಮುಂತಾದವರು ಭಾಗವಹಿಸಿದ್ದರು. ಮಕ್ಕಳಿಗೆ ಸಿಹಿತಿಂಡಿ ವಿತರಿಸಿ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಕಾರ್ಯಕರ್ತರು ಹಿಂತಿರುಗಿದರು. ಅಟ್ಲಾಸ್ ಆಲಂಪಾಡಿ ಜಿಲ್ಲೆಯ ಅತ್ಯುತ್ತಮ ಕಾರ್ಯಕ್ಕಾಗಿ ಕೇಂದ್ರ ಸರ್ಕಾರದ ನೆಹರು ಯುವ ಕೇಂದ್ರದ ಪ್ರಶಸ್ತಿ ಪಡೆದ ಕ್ಲಬ್ ಆಗಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡ್. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹಿರಿಯ ಕಾಂಗ್ರೆಸ್ ನಾಯಕ ಹಾಗೂ ಖ್ಯಾತ ವಕೀಲ ಸಿ ಕೆ ಶ್ರೀಧರನ್ ಸಿಪಿಎಂಗೆ ರಾಷ್ಟ್ರೀಯ ಮತ್ತು ರಾಜ್ಯ ನೇತೃತ್ವದ ತಪ್ಪಾದ ರಾಜಕೀಯ ನಿಲುವಿನ ವಿರುದ್ಧ ಪ್ರತಿಭಟಿಸಿ ರಾಜೀನಾಮೆ. ಕಾಸರಗೋಡು ಉಪಜಿಲ್ಲಾ ಕಲೋತ್ಸವದ ಸ್ಪರ್ಧೆಗಳು ನಡೆಯುತ್ತಿವೆ. ಕಾಸರಗೋಡು ಬಿಇಎಂ ಹೈಯರ್ ಸೆಕೆಂಡರಿ ಶಾಲೆಯು ಕಲೋತ್ಸವವನ್ನು ಆಯೋಜಿಸಿದೆ. ಕೆಎಸ್ಯು ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕಾಸರಗೋಡು ಟೌನ್ನಲ್ಲಿ ಪ್ರತಿಭಟನೆ. ಕೆಎಸ್ಯು ಸೆಕ್ರೆಟರಿಯೇಟ್ಗೆ ನಡೆಸಿದ ಮೆರವಣಿಗೆಯಲ್ಲಿ ಕಾರ್ಯಕರ್ತರ ಮೇಲೆ ನಡೆದ ಪೊಲೀಸ್ ದೌರ್ಜನ್ಯವನ್ನು ಪ್ರತಿಭಟಿಸಿ ಪ್ರತಿಭಟನೆ. ಅಂಬಿತ್ತಡಿ ಅಂಗನವಾಡಿಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮ, ಮಕ್ಕಳಿಂದ ಭವ್ಯವಾದ ಮೆರವಣಿಗೆ. ಮಧೂರು ಗ್ರಾಮ ಪಂಚಾಯತ್ ಕೇರಳೋತ್ಸವ ಸಮಾಪನ, ಶಾಸಕ ಎನ್ಎ ನೆಲ್ಲಿಕುನ್ ಉದ್ಘಾಟನೆ. ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.